ಬೆಳಗಾವಿ ಜಿಲ್ಲೆಯ ಎರಡು ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂಬಂಧವಾಗಿ ಸಿದ್ಧತೆಯನ್ನು ಈಗಾಗಲೇ ಬಿಜೆಪಿಯ ನಾಯಕರು ನಡೆಸಿದ್ದಾರೆ ಬಿಜೆಪಿಯಿಂದ ಅಭ್ಯರ್ಥಿಗಳ ಶೋಧ ಕಾರ್ಯ ನಡೆಯತಾ ಇದೆ ಬಿಜೆಪಿಯ ಹಾಲಿ ಸಂಸದರ ಇಬ್ಬರು ಕೂಡ ಅವರಿಗೆ ಟಿಕೆಟ್ ಕೈ ತಪ್ಪುವ ಸಾಧ್ಯತೆ ಇದೆ ಆತಂಕ ಎದುರಾಗಿದೆ ಬೆಳಗಾವಿ ಎಂಪಿ ಮಂಗಳಾ ಅಂಗಡಿಗೆ ಈ ಬಾರಿ ಟಿಕೆಟ್ ಡೌಟ್ ಅಂತ ಹೇಳಲಾಗ್ತಾ ಇದೆ ಇನ್ನು ಚಿಕ್ಕೋಡಿಯ ಸಂಸದ ಅಣ್ಣಾ ಸಾಹೇಬ್ ಜೊಲೆಗೂ ಕೂಡ ಟಿಕೆಟ್ ಇಲ್ಲ ಅನ್ನೋದರ ಬಗ್ಗೆ ಚರ್ಚೆ ಆಗ್ತಾ ಇದೆ ಸೋ ಹೀಗಾಗಿ ಪ್ರಭಾವಿ ಮುಖಗಳಿಗಾಗಿ ಬಿಜೆಪಿಯಲ್ಲಿ ಈಗಾಗಲೇ ಕ್ಷೇತ್ರ ಮತ್ತು ಅಭ್ಯರ್ಥಿಗಳ ಹುಡುಕಾಟ ನಡೆಯತಾ ಇದೆ ಬಿಜೆಪಿ ಹುಡುಕಾಟದ ಹಿನ್ನೆಲೆ ಟಿಕೆಟ್ ಗಾಗಿ ನಾಯಕರ ಜಿದ್ದಾಜಿದ್ದಿ ಕೂಡ ನಡೆಯತಾ ಇದೆ ಮತ್ತಷ್ಟು ಮಾಹಿತಿ ನಮ್ಮ ಸೀನಿಯರ್ ಬೆಳಗಾವಿಯ ಪ್ರತಿನಿಧಿ ಶ್ರೀಕಾಂತ್ ನೀಡ್ತಾ ಹೋಗ್ತಾರೆ ಶ್ರೀಕಾಂತ್ ಮಂಗಳಾ ಅಂಗಡಿ ಅವರಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಟಿಕೆಟ್ ಅನುಮಾನ ಅಂತ ಹೇಳಲಾಗ್ತಾ ಇದೆ ಹಾಗಾದ್ರೆ ಅವರಿಗೆ ಟಿಕೆಟ್ ಕೈ ತಪ್ಪಿದ್ರೆ ಯಾರ ಪಾಲಾಗಬಹುದು ಏನಾಗ್ತಾ ಇದೆ ಬಿಜೆಪಿಯಲ್ಲಿ ನೋಡಿ ಸಭಾ ಈಗಾಗಲೇ ಏನಂತಂದ್ರೆ ಬೆಳಗಾವಿ ಹಾಗೇನೇ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಸದಸ್ಯರೇ ಇರುವಂತದ್ದು ಈ ಎರಡು ಕ್ಷೇತ್ರಗಳನ್ನ ಉಳಿಸಿಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಬಹಳಷ್ಟು ತಯಾರಿಗಳನ್ನು ಮಾಡಿಕೊಳ್ಳುತ್ತಾ ಇದೆ ಮತ್ತು ಲೋಕಸಭೆ ಚುನಾವಣೆಗೆ ತನ್ನದೇ ಆದ ತಂತ್ರಗಾರಿಕೆಯನ್ನು ಮಾಡ್ತಾ ಇದೆ ಇದರ ನಡುವೆ ಈಗ ಏನು ಬೆಳಗಾವಿ ಲೋಕಸಭಾ ಸದಸ್ಯ ಆಗಿರುವಂತ ಮಂಗಳಾ ಅಂಗಡಿ ಹಾಗೇನೇ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರುವಂತ ಅಣ್ಣಾ ಸಾಹೇಬ್ ಜೊಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡು ವರದಿಗಳು ರೆಡಿ ಆಗಿರುವಂಥದ್ದು ಒಂದು ಸಂಘದ ಪರವಾಗಿ ಸರ್ವೆಯನ್ನು ಮಾಡಿದರೆ ಮತ್ತೊಂದು ಏನಂತಂದರೆ ಬಿಜೆಪಿ ಪರವಾಗಿ ಸರ್ವೆಯನ್ನು ಮಾಡಿರುವಂಥದ್ದು ಈ ಎರಡು ಸರ್ವೆಗಳ ಪ್ರಕಾರ ಈಗ ಈ ಎರಡು ಸರ್ವೆಗಳು ಈಗ ಹೈಕಮಾಂಡ್ ಕೈ ಸೇರಿರುವಂಥದ್ದು ಈ ಎರಡು ಸರ್ವೆಗಳಲ್ಲಿ ಈ ಇಬ್ಬರು ನಾಯಕರು ಸೋಲ್ತಾರೆ ಒಂದು ವೇಳೆ ಇವರಿಗೆ ಟಿಕೆಟ್ ನೀಡಿದ್ದೇ ಆದರೆ ಇಬ್ಬರು ನಾಯಕರು ಸೋಲ್ತಾರೆ ಅನ್ನೋ ಒಂದು ವಿಚಾರವನ್ನು ಆ ವರದಿಯಲ್ಲಿ ಪ್ರಸ್ತಾಪ ಮಾಡಲಾಗಿದೆ ಹಾಗಾಗಿ ಈ ಇಬ್ಬರು ನಾಯಕರಿಗೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಕೈ ತಪ್ಪುವಂಥ ಆತಂಕ ಎದುರಾಗಿರುವಂಥದ್ದು ಹಾಗಿದ್ರೆ ಯಾಕೆ ಈ ಆತಂಕ ಎದುರಾಗಿರುವಂಥದ್ದು ಜೊತೆಗೆ ಆ ರಿಪೋರ್ಟ್ನಲ್ಲಿ ಏನಿರುವಂಥದ್ದು ಅಂತೇಳಿ ನೋಡ್ತಾ ಹೋಗೋದಾದರೆ ಮೊದಲಿಗೆ ಏನಂತಂದರೆ ಬೆಳಗಾವಿ ಲೋಕಸಭಾ ಚುನಾವಣೆಯ ಅಂದರೆ ಉಪಚುನಾವಣೆಯನ್ನು ನಡೆಯಿತು ಆ ಸಂದರ್ಭದಲ್ಲಿ ದಿವಂಗತ ಸುರೇಶ್ ಅಂಗಡಿಯವರ ನಿಧನಾನಂತರ ಮಂಗಳಾ ಅಂಗಡಿಯವರು ಅಲ್ಪ ಮತಗಳ ಅಂತರದಿಂದ ಗೆಲುವು ಸಾಧಿಸಿ ಹಾಲಿ ಲೋಕಸಭಾ ಸದಸ್ಯರಾಗಿರುವಂಥದ್ದು ಆದರೆ ಸದ್ಯ ಏನಂತಂದರೆ ಇವರು ಏನಂತಂದರೆ ಸೋಲ್ತಾರೆ ಅನ್ನೋ ಒಂದು ಲೆಕ್ಕಾಚಾರ ಇದರ ಜೊತೆಗೆ ಪ್ರಮುಖವಾಗಿ ಏನಂತಂದರೆ ಇವರ ಸ್ಪರ್ಧೆ ಮತ್ತೊಮ್ಮೆ ಏನು ಟಿಕೆಟ್ ನೀಡಲಿಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ಇವರಿಗೆ ಭಾಳಷ್ಟು ಏನಂತಂದರೆ ವಿರೋಧ ವ್ಯಕ್ತವಾಗಿರುವಂಥದ್ದು ಅದರ ಜೊತೆಗೆ ಕಳೆದ ಬಾರಿ ಇವರ ಗೆಲುವಿಗೆ ಏನು ಶ್ರಮ ವಹಿಸಿರುವಂಥ ಜಗದೀಶ್ ಶೆಟ್ಟರ್ ಅವರು ಈಗ ಏನಂತಂದರೆ ಕಾಂಗ್ರೆಸ್ ಸೇರ್ಪಡೆಯಾಗಿರುವಂಥದ್ದು ಹಾಗಾಗಿ ಮುಂಬರ್ತಕ್ಕಂಥ ಚುನಾವಣೆಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಇವರ ಬೆನ್ನಿಗೆ ನಿಲ್ಲೋರು ಯಾರು ಅನ್ನೋ ಪ್ರಶ್ನೆ ಈಗ ಎದುರಾಗಿರುವಂಥದ್ದು ಇದರ ಜೊತೆಗೆ ಏನಂತಂದರೆ ಇವರು ಗೆದ್ದ ನಂತರ ಕ್ಷೇತ್ರದಲ್ಲಿ ಓಡಾಡಿಲ್ಲ ಜೊತೆಗೆ ಕಾರ್ಯಕರ್ತರ ಒಂದು ಏನು ಜೊತೆ ಸಂಪರ್ಕ ಹೊಂದಿಲ್ಲ ಅನ್ನೋ ಒಂದು ಆರೋಪ ಇರುವಂಥದ್ದು ಇದರ ಜೊತೆಗೆ ಏನಂತಂದರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹಾಲಿ ಎಂ ಪಿ ಆಗಿರುವಂಥ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧವೂ ಸಹ ಏನಂತಂದರೆ ಅವರದೇ ನಾಯಕರು ಈಗ ತಿರುಗಿ ಬಿದ್ದಿರುವಂಥದ್ದು ಇದರ ಜೊತೆಗೆ ಅವರು ಏನು ಗೆದ್ದ ನಂತರ ಅಷ್ಟಾಗಿ ಕ್ಷೇತ್ರದಲ್ಲಿ ಓಡಾಡಿಲ್ಲ ಜೊತೆಗೆ ಜನರ ಕೈಗೆ ಸಿಗುತ್ತಿಲ್ಲ ಅನ್ನೋ ಒಂದು ಗಂಭೀರ ಆರೋಪ ಇರುವಂಥದ್ದು ಹಾಗಾಗಿ ಇಬ್ಬರು ನಾಯಕರಿಗೆ ಏನಂತಂದರೆ ಈಗ ಟಿಕೆಟ್ ಕೈ ತಪ್ಪುವಂಥ ಆತಂಕ ಎದುರಾಗಿರುವಂಥದ್ದು ಸಭಾ ಥ್ಯಾಂಕ್ ಯು ಶ್ರೀಕಾಂತ್ ಡಿಟೇಲ್ಸ್ಗಾಗಿ ನ್ಯೂಸ್ ಫಸ್ಟ್ ಪ್ರತಿಕ್ಷಣ